तीव्रगोंड जैनमुनि हत्ये प्रकरणद तनिखे जैनमुनि हंतकर संपर्कदल्लिद्दवरंत विचारणे नडेसुव साध्यतेगळिदावे कामकुमार नंदी महाराजर कोले प्रकरणक्के संबंधिसिदंते ईग ट्विस्ट्गळु सिक्ता होग्ता इदे अदर इन्नोंदु यारेल्ल संपर्कदल्लिद्दरु जैनमुनिगळ जोतेगे मत्तु हंतकर जोतेगे काल हिस्ट्रीग मेन इदे एल्ल सिक्काकोळ्तारे काल हिस्ट्रीयन्न पड़ेकोंडिद्दारे पोलीसरु महाराजर निकट संपर्कदल्लि इद्दंतवरु यारु अवत्तु लास्ट कोरे करे माडिद्दु यारु अवत्तु कोले आगुव मुन्न यारिगे करे माडिद्रु अथवा यारिंद करे बंदित्तु हंतकरिगे संपर्कदल्लि इद्दंतवरु यारु यारादरू सुपारी कोट्टु कोले माडिसिद्र अथवा इवरे प्लान माडिद्द यार जोते मातनाडिद्दु आ व्यक्ति यारु आ संपर्कदल्लिद्दवरन्न विचारणे नडेसोके पोलीसरु कूड सिद्धते माड्कोंडिद्दारे कळेद 4 दिनगळिंद पोलीस कस्टडियल्लिद्दारे हंतकरु मृतदेहवन्न सागिसलु बळसिद्द एरडु बैक आयुधगळन्नु कूड जप्ति माडलागिदे नारायण माळी मत्तु हसन दलायत इब्बरु कूड ईग पोलीस कस्टडियल्लिद्दारे कळेद 4 दिनगळिंद बट इल्लि बहळ इंपार्टेंट अंद्रे काल हिस्ट्री ईग जैनमुनिगळु यारि करे माडिद्रु अथवा अवरिगे यार करे माडिद्रु गोत्तागिबिडुत्ते ईग जैनमुनिगळ मोबाइल अन्न ईग वशक्क तेगेदुकोंडु रिट्रीव माड्बिट्रे यार अवरिगे फोन माडिद्दु इवन माळि माडिद्न हसन माडिद्न ईग नारायण माळि कालन्न एष्टोत्तिगे माडिद्द याव टाइम अल्लि कोले माडिद्दु इदेल्लवू कूड गोत्तागिबिडुत्ते आमेले नारायण माळि कूड फोन अन्न अवनु तेगेदुकोंडिद्दारे पोलीसरु अदरन्न रिट्रीव माडिद्दारे नारायण माळि यार करे माडिद्दु इदु केवल हणकासिन व्यवहारक्के नडेदिद्द अथवा बेरे एनादरू कारणन अन्नोदु कूड ई मोबाइल काल सुळियु कोडबहुदु मत्तष्टु माहिति कोड्तारे श्रीधर नेर संपर्कदल्ले श्रीधर जैनमुनिगळ हत्ये प्रकरण ट्विस्ट अन्नु तेगेदुकोंडु होग्ता इदे ईग बट ईग ई काल हिस्ट्री इदु दोड्ड ट्विस्ट अन्नु तेगेदुकोळ्ळबहुद ई प्रकरण बेरेदे रीतियादंत तिरुवु पडेदुकोळ्ळुव साध्यतेगळेनादरू इरबहुद प्रभु बेळगावी जिले चिक्कोडी तालूकिन हिरेकोडिय जैनमुनिय हत्ये प्रकरणद तनिखे दिनदिन दिनक्के चुरुकुगोळ्ळता इदे अंत हेळबहुदु ईगागले इब्बरु हंतकरन्न एनु पोलीस कस्टडिगे पडेदुकोंडिद्दारे इवत्तु 4ने दिन इवत्तु कूड ओंदु हंतकर तीव्रवादंत विचारणे नडेयुत्ते प्रभु इल्ली बहळ प्रमुखवादद्दु एनंद्रे स्वामीजिगळु मत्तु हंतकर मध्ये हणकासिन व्यवहार आगिरतक्कंतद्दु हणकासिन व्यवहार आगिद्द बग्गे एनु ई ओंदु नगदु रूपदल्लि हणकासिन व्यवहार आगिद्रे अदर साक्ष्यन संग्रहिसबेकंत दोड्ड सवालु पोलीसरु मुंदिदे अदर जोतेगे ಈ ಒಂದು ಏನು ಆಶ್ರಮ ಕಟ್ಟಿ ಬೆಳೆಸಿದಂತ 15 ವರ್ಷ ಏನು ಆಶ್ರಮದಲ್ಲಿ ಕಟ್ಟಿ ಬೆಳೆಸ್ತಾರೋ ಆಶ್ರಮ ಸಂಪೂರ್ಣ ಮಾಹಿತಿಗಳಿದ್ದಾವೆ ಜೈನ ಮುನಿಗಳು ತಾವು ಅವರು ಬರಿತಾ ಇದ್ದಂತ ಡೈರಿಯಲ್ಲಿ ಮಾಹಿತಿಗಳನ್ನು ಉಲ್ಲೇಖಿಸುತ್ತಾ ಇದ್ದರು ಪ್ರತಿದಿನದ ದಿನಚರಿ ಮಾಹಿತಿ ಬರಿತಾ ಇದ್ದರು ಅಂತ ಮಾಹಿತಿಗಳು ಗೊತ್ತಾಗ್ತಾ ಇದೆ ಅಂದ್ರೆ ಪ್ರತಿದಿನದ ದಿನಚರಿ ಆಗಿರಬಹುದು ಯಾರೆಲ್ಲ ಜೈನ ಮುನಿಗಳ ಆ ಒಂದು ಆಶ್ರಮದ ಬೆಳವಣಿಗೆಗೆ ಯಾರೆಲ್ಲ ಭಕ್ತರು ಕೊಟ್ಟಂತ ದಾನದ ಕಾಣಿಕೆಗಳಾಗಿರಬಹುದು ಅದೆಲ್ಲವೂ ವಿಚಾರಗಳು ಕೂಡ ಡೈರಿಯಲ್ಲಿ ಇತ್ತು ಹಾಗಾಗಿ ಜೈನಮುನಿ ಮತ್ತು ಏವನ್ ಆರೋಪಿ ನಾರಾಯಣ ಮಧ್ಯೆ ಇದ್ದಂತ ಹಣಕಾಸಿನ ವ್ಯವಹಾರದ ಮೊತ್ತ ಕೇವಲ 6 ಲಕ್ಷ ರೂಪಾಯಿ ಅಷ್ಟೇನ ಅದಕ್ಕಿಂತ ಹೆಚ್ಚಿನ ಮೊತ್ತ ಇತ್ತ ಅನ್ನೋದು ಕೂಡ ಇಲ್ಲಿ ಸಾಕಷ್ಟು ಒಂದು ಅನುಮಾನ ಇರತಕ್ಕಂತದ್ದು ಆ ಡೈರಿ ಸುಟ್ಟು ಹಾಕಿರತಕ್ಕಂತ ಹಿನ್ನೆಲೆಯಲ್ಲಿ ಈಗ ಪೊಲೀಸರು ಏನಂದ್ರೆ ಈಗಾಗಲೇ 4 ಮೊಬೈಲ್ ಫೋನ್ಗಳನ್ನು ಏನು ಜಪ್ತಿ ಮಾಡಿಕೊಂಡು ಎಫ್ಎಸ್ಎಲ್ ಗೆ ರವಾನಿಸುವಂತ ಕೆಲಸ ಮಾಡಿದ್ದಾರೆ ಅಂದ್ರೆ ಜೈನ ಮುನಿಗಳು ಬಳಸಿದಂತ 2 ಮೊಬೈಲ್ ಆಗಿರಬಹುದು ಮತ್ತು ಹಂತಕರು ಬಳಸಿದಂತ 2 ಮೊಬೈಲ್ ಒಟ್ಟು 4 ಮೊಬೈಲ್ ಅನ್ನು ಕೂಡ ಈಗ ಎಫ್ಎಸ್ಎಲ್ ಗೆ ಕಳಿಸಿಕೊಟ್ಟಿದ್ದಾರೆ ಆ ಎಫ್ಎಸ್ಎಲ್ ಇಂದ ಒಂದು ಮಾಹಿತಿ ಬರೋದಕ್ಕೆ ಇನ್ನೂ ಕಾಲಾವಕಾಶ ಆಗುತ್ತೆ ಅದಕ್ಕೂ ಮುನ್ನ ಏನಂದ್ರೆ ಜೈನ ಮುನಿಗಳು ಬಳಸಿದಂತ 2 ನಂಬರ್ ಮತ್ತು ಹಂತಕರು ಬಳಸಿದಂತ ನಂಬರ್ಗಳು ಆ ಎಲ್ಲಾ ನಂಬರ್ಗಳ ಕಾಲ್ ಡೀಟೇಲ್ಸ್ ಅನ್ನು ಈಗಾಗಲೇ ಪೊಲೀಸರು ಪಡೆದುಕೊಂಡಿದ್ದಾರೆ ಜೈನ ಮುನಿಗಳಿಗೆ ಕಳೆದ ಒಂದು ವರ್ಷದಿಂದ ಇರತಕ್ಕಂತ ಬಂದಂತ ಕರೆಗಳು ಸ್ಥಳೀಯವಾಗಿ ಬಂದಂತ ಕರೆಗಳಾಗಿರಬಹುದು ಅಂತರರಾಜ್ಯದಿಂದ ಬಂದಂತ ಕರೆಗಳಾಗಿರಬಹುದು ನಿರಂತರವಾಗಿ ಜೈನ ಮುನಿಗಳಿಗೆ ಕರೆ ಮಾಡುತ್ತಿದ್ದಂತ ಭಕ್ತರ ಆಗಿರಬಹುದು ಮತ್ತು ಈ ಕೊಲೆಗೂ ಒಂದು ವಾರ ಮುಂಚೆ ಬಂದಂತ ಕರೆಗಳು ಆ ಒಂದು ಕರೆಗಳ ಡೀಟೇಲ್ಸ್ ಅನ್ನು ಹಿಡಿದು ಪೊಲೀಸರು ಒಂದ ಕಡೆ ತನಿಖೆ ಮಾಡ್ತಾ ಇದ್ದಾರೆ ಮತ್ತು ಜೈನ ಮುನಿಗಳು ಯಾರೆಲ್ಲ ಅವರಿಗೆ ಪದೇ ಪದೇ ಕರೆ ಮಾಡಿ ಮಾತನಾಡ್ತಾ ಇದ್ದರು ಅವರ ಆಪ್ತ ಭಕ್ತರ ಯಾರು ಇದ್ದರು ಏನೋ ಒಂದು ಆಶ್ರಮದ ಏಳಿಗೆ ಬಂದಂತ ಸಂದರ್ಭದಲ್ಲಿ ಜೈನ ಮುನಿಗಳು ಯಾರೊಂದಿಗೆಲ್ಲ ಸಂಪರ್ಕ ಮಾಡ್ತಾ ಇದ್ದರು ಅಂತ ವಿಚಾರವನ್ನು ಇಟ್ಕೊಂಡು ಕೂಡ ಒಂದು ಆ ಒಂದು ಭಕ್ತರ ಒಂದು ಲಿಸ್ಟ್ ಅನ್ನು ಮಾಡ್ತಾ ಇದ್ದಾರೆ ಅವರಿಗೂ ಕೂಡ ಒಂದು ವಿಚಾರಣೆಗೆ ಕರೆಯುವಂತ ಸಾಧ್ಯತೆ ಇರತಕ್ಕಂಥದ್ದು ಆ ನಿಟ್ಟಿನಲ್ಲಿ ಒಂದು ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ಳಲಾಗ್ತದೆ ಇದರ ಜೊತೆಗೆ ಏನಂದ್ರೆ ಪ್ರಭು ಹಂತಕರು
ಇಬ್ಬರು ಹಂತಕರ ಕಾಲಿಸ್ಟ್ರಿಯನ್ನ ಈಗಾಗಲೇ ತಕ್ಷಿಸತಕ್ಕಂತದ್ದು ಕಾಲಿಸ್ಟ್ರಿಯಲ್ ಈಗಾಗಲೇ ಈ ಒಂದು ಇಬ್ಬರು ಆರೋಪಿಗಳು ಯಾರೊಂದಿಗೆ ಸಂಪರ್ಕ ಆಪ್ತ ವಿಚಾರಗಳನ್ನು ಯಾರೊಂದಿಗೆ ಹಂಚಿಕೊಳ್ಳುತ್ತಾ ಇದ್ದರು ಎಲ್ಲ ವಿಚಾರ ಯಾಕಂದ್ರೆ ಹಣಕಾಸಿನ ವ್ಯವಹಾರ ಅಂದ ತಕ್ಷಣ ಏನು ನಾರಾಯಣ್ ಮಾಳಿ ಹಣಕಾಸಿನ ವ್ಯವಹಾರ ಆರಂಭದಲ್ಲಿ ಆತ ಹೇಗಿದ್ದ ಹಂತ ಹಂತವಾಗಿ ಆತ ಹಣಕಾಸಿನಲ್ಲಿ ಯಾವ ರೀತಿ ಬೆಳಕೊಂಡು ಬಂದ ಹಣಕಾಸಿನ ವ್ಯವಹಾರದಲ್ಲಿ ಜೈನ ಮುನಿಗಳು ಮತ್ತು ಇವರ ಮಧ್ಯೆ ಕೊಟ್ಟಂತ ಏನು 6 ಲಕ್ಷ ರೂಪಾಯಿ ಹಣದ ವ್ಯವಹಾರ ಆಗಿದೆ ಅಂತ ಮಾತುಗಳೇನು ಹೇಳ್ತಾ ಇದ್ದಾರೋ ಇದು ನಿಜವಾಗಿದೆಯಾ ಅಥವಾ ಇದಕ್ಕಿಂತ ಹೆಚ್ಚಿನ ಮೊತ್ತದ ಒಂದು ಹಣಕಾಸಿನ ವ್ಯವಹಾರ ಆಗಿದೆಯಾ ಅಥವಾ ಏನು ಮಠದೊಂದಿಗೆ ಮತ್ತೆ ಬೇರೆ ಸಂಪರ್ಕ ಇದ್ದಂತ ಭಕ್ತರ ಜೊತೆ ಈ ಒಂದು ನಾರಾಯಣ್ ಮಾಳಿಯ ಸಂಪರ್ಕ ಇತ್ತ ಅನ್ನೋದು ಎಲ್ಲಾ ಆಯಾಮಗಳನ್ನು ಇಟ್ಟುಕೊಂಡು ಈಗ ತನಿಖೆಯನ್ನು ಕೈಗೊಳ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ಜೈನ ಮಹಾರಾಜರಾಗಿರ್ಬೋದು ಮತ್ತು ಹಂತಕರಾಗಿರ್ಬೋದು ಇವರಿಬ್ಬರು ಮಾಡಿದಂತ ಕರೆಗಳು ಔಟ್ ಗೋಯಿಂಗ್ ಮತ್ತು ಇನ್ಕಮಿಂಗ್ ಬಂದಂತ ಕರೆಗಳ ಒಂದು ಲಿಸ್ಟ್ ಅನ್ನು ಮಾಡಿದ್ದಾರೆ ಅವರೆಲ್ಲರೂ ಕೂಡ ಈಗ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗುವಂತೆ ಒಂದು ಸೂಚಿಸೋದಕ್ಕೂ ಕೂಡ ತನಿಖಾಧಿಕಾರರು ಸಿದ್ಧತೆ ಮಾಡ್ಕೊಂಡಿದ್ದಾರೆ ಇನ್ನೊಂದು ಕಡೆ ಈ ಡಿವೈಎಸ್ಪಿ ಬಸವರಾಜ್ ಎಲ್ಗಾರ್ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ ಆ ತನಿಖಾ ತಂಡ ಕೂಡ ಇವತ್ತು ಕೂಡ ಹಂತಕರಿಂದ ಇನ್ನಷ್ಟು ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕುವಂತ ಕೆಲಸವನ್ನ ಮಾಡಲಿದೆ ಪ್ರಭು ಥ್ಯಾಂಕ್ ಯು ಶ್ರೀಧರ್ ಮಾಹಿತಿಗಾಗಿ